ಬಿಗ್ ಬಾಸ್ ಮನೆಯಲ್ಲಿ ಚಂದನ್ ಬಗ್ಗೆ ಒಂದು ಕ್ಯೂಟ್ ಫ್ಲಾಶ್ ಬ್ಯಾಕ್ ಸ್ಟೋರಿನ ಪ್ಲೇ ಮಾಡ್ತಾರೆ. ಸುದೀಪ್ ಅವರು ದಿವಾಕರ್ ರಿಯಾಕ್ಷನ್ನ ಕೇಳ್ತಾರೆ. ಅವಾಗ ನಡೆದಂತಹ ಫನ್ನಿ ಸ್ಟೋರಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ರಜನಿ ಎಕ್ಸ್ಪ್ರೆಸ್ ಚಾನಲ್ ನೋಡ್ತಾ ಇದ್ದೀರೋ, ಇನ್ನೂ ರಜನಿ ಎಕ್ಸ್ಪ್ರೆಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರುವೋ ಮಿಸ್ ಮಾಡದೆ ಈ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ, ಫ್ರೀ ಆಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಸೊ ದಟ್ ನಾನು ಅಪ್ಲೋಡ್ ಮಾಡೋ ಹೊಸ ಹೊಸ ಇಂಟ್ರೆಸ್ಟಿಂಗ್ ಫನ್ನಿ ಸ್ಟೋರೀಸ್ ಎಲ್ಲ ಫಸ್ಟ್ ನೀವೇ ನೋಡ್ಬೋದು. ಥ್ಯಾಂಕ್ ಯು. ಫಸ್ಟು ಚಂದನ್ ಅವ್ರದ್ದು ವಿಡಿಯೋ ಪ್ಲೇ ಆಯಿತು. ಪಕ್ಕದಲ್ಲಿದ್ದ ಗೆಳೆಯ ದಿವಾಕರ್ ತುಂಬ ಎಮೋಷನಲ್ ಆಗ್ತಾರೆ. ಸಡನ್ ಆಗಿ ಏನ್ ಹೇಳೋದು, ಏನ್ ಮಾಡೋದು ಗೊತ್ತಾಗೋದೇ ಇಲ್ಲ. ಚಂದನ್ ಕೆನ್ನೆಗೆ ಮುತ್ ಕೊಡಕ್ ಹೋಗ್ತಾರೆ, ಆ ಖುಷಿಲಿ ಮಿಸ್ ಆಗಿ ತುಟಿಗೆ ಬೀಳತ್ತೆ. ಚಂದನ್ ಫುಲ್ ಗಾಬರಿ ಆಗೋಗ್ತಾರೆ. ಸುದೀಪ್ ಅವರು ಮತ್ತೆ ಎಲ್ಲ ಸ್ಪರ್ಧಿಗಳು ಆಡಿಯನ್ಸು ಬಿದ್ದು ಬಿದ್ದು ನಾಗ್ತಾರೆ ಅದನ್ನ ನೋಡಿ. ಚಂದನ್ ಅಲ್ಲೋ ಯಾಕೋ ಮುತ್ ಕೊಡಕ್ ಹೋದೆ, ಹಗ್ ಮಾಡಿದ್ರೆ ಸಾಕಾಗ್ತಾ ಇರ್ಲಿಲ್ವೇನೋ ಅಂತಾರೆ. ಅಯ್ಯೋ ಮಿಸ್ ಆಗೋಯ್ತು ಕಣೋ ಸರ್, ಇದು ಸ್ವಲ್ಪ ಬ್ಲರ್ ಮಾಡಿಬಿಡಿ ಸರ್ ಅಂತಾರೆ. ಅವಾಗ ಸುದೀಪ್ ಅವರು ಇನ್ನೂ ಸಖತ್ತಾಗೆ ಕಾಲು ಎಳೆದು ಇನ್ನೂ ಕಿಂದಲ್ ಮಾಡ್ತಾರೆ. ದಿವಾಕರ್ ವಿಡಿಯೋ ಪ್ಲೇ ಆದಮೇಲೆ ಸುದೀಪ್ ಚಂದನ್ ಕೇಳ್ತಾರೆ, ನೀವು ಮುತ್ಕೊಡಲ್ವಾ ಅಂತ. ಚಂದನ್ ಸ್ವಲ್ಪ ಟೆನ್ಷನಲ್ಲೇ ತುಂಬ ಕಾನ್ಷಿಯಸಲ್ಲಿ ಗೆಳೆಯ ದಿವಾಕರ್ ಕೆನ್ನೆಗೆ ಒಂದು ಮುತ್ ಕೊಡ್ತಾರೆ. ಈ ಒಂದು ಫನ್ನಿ ಮೂಮೆಂಟ್ಸ್ನ ನೀವು ನೋಡಿ ಎಂಜಾಯ್ ಮಾಡಿರ್ತೀರಾ, ಸೊ ಯಾಕೆ ಇದೊಂದು ಸ್ಟೋರಿ ಮಾಡಬಾರ್ದು ಅಂತ ಮಾಡಿದೆ. ಇಷ್ಟ ಆಗಿರೋ ಮಿಸ್ ಮಾಡಿದೆ, ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಥ್ಯಾಂಕ್ ಯು.